ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಸಾಯಿ ಕಾಮಿನಿ ಟ್ರೆಂಡ್ಸ್. ಎಲ್ರದ್ದು ಯುಗಾದಿ ಹಬ್ಬ ತುಂಬ ಚೆನ್ನಾಗಾಯಿತು ಅಂತ ಅನ್ಕೋತೀನಿ. ಹೊಸ ವರ್ಷದ ಪ್ರಾರಂಭ ನಮ್ಮನೆಯಲ್ಲೂ ಕೂಡ ತುಂಬಾ ಚೆನ್ನಾಗಾಯಿತು. ಬೇವಿನ ಹೂವು ಬೆಲ್ಲ ಎಲ್ಲ ಎಡೆ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿದ್ವಿ. ಹಾಗೆ ಒಲೆ ಪೂಜೆ ಮಾಡಿಬಿಟ್ಟು ಮಾಡ್ತಾಯಿದ್ರು ನಮ್ಮೂರ ಕಡೆ ಎಲ್ಲ. ಸೊ ಅದಕ್ಕೋಸ್ಕರ ನಾನು ಕೂಡ ಅದೇ ರೀತಿ ಎಲ್ಲ ಪೂಜೆ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ನ ನಂತರ ಬೇಳೆ ಹೋಳಿಗೆಗೆ ಅದಕ್ಕೆ ಎಲ್ಲ ಅಡುಗೆ ರೆಡಿ ಮಾಡಿಕೊಂಡು, ಮಾಮೂಲು ಅಡುಗೆ ಇರುತ್ತಲ್ಲ ಹಬ್ಬದ ಅಡುಗೆ, ಮಾವಿನಕಾಯಿ ಚಿತ್ರಾನ್ನ, ವಡೆ, ಕೋಸಂಬರಿ ಪಲ್ಯ ಎಲ್ಲ ಬೇರೆ ಮನೆ ಥರ ನಾವು ಕೂಡ ಅದೇ ರೀತಿ ಮಾಡಿದ್ವಿ. ಈ ಸತಿ ಇದು ವಿಶೇಷ ಏನು ಅಂತಂದರೆ, ಯುಗಾದಿ ಹಬ್ಬಕ್ಕೆ ನಮ್ಮ ಅಪ್ಪ ಅಮ್ಮ ಮನೆಗೆ ಬಂದಿದ್ದರು, ಅದೇ ವಿಶೇಷ. ತುಂಬ ರೇರಾಗಿ ಬರೋದವರು ಮನೆಗೆ. ಅಕ್ಕ ಭಾವ ಕೂಡ ಬಂದಿದ್ದರು. ಭಾವ ಮತ್ತು ಮಗಳು, ನನ್ನ ಮಕ್ಕಳು ಎಲ್ಲ ಕೂತ್ಕೊಂಡು ಹಾಗೆ ಸುಮ್ಮನೆ ಮಾತಾಡ್ತಾ ಇದ್ವಿ. ಹಬ್ಬದ ವಾತಾವರಣ ಚೆನ್ನಾಗಿತ್ತು ಮನೆಯಲ್ಲಿ. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಹಾಗೆ ಟೆರೆಸ್ಗೆ ಹೋದ್ವಿ ಚಂದ್ರ ನೋಡೋಣ ಅಂತ. ಆ್ಯಕ್ಚುಲಿ ಅವತ್ತು ಚಂದ್ರ ಕಾಣಿಸ್ಲಿಲ್ಲ, ಹಾಗೆ ಸುಮ್ಮನೆ ಫೋಟೋ ಸೆಷನ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಬೆಳಕು ಅಂತ. ಈ ಥರ ಮೂಮೆಂಟ್ಸ್ ಸಿಗದೇ ಇರಲ್ವಾ, ಸಿಕ್ಕಾಗ ಕ್ಯಾಪ್ಚರ್ ಮಾಡ್ಕೊಂಬಿಡ್ಬೇಕು. ಎವರ್ ಲಾಸ್ಟಿಂಗ್ ಮೆಮೊರೀಸ್ ಅಲ್ವಾ ಇದೆಲ್ಲ. ನೆಕ್ಸ್ಟ್ ಡೇ ಬಂದುಬಿಟ್ಟು ಭಾನುವಾರ ಇತ್ತು. ಎಲ್ಲಿಗೆ ಬಂದಿದ್ದೀವಿ? ಆ್ಯಕ್ಚುಲಿ ಈ ಪ್ಲೇಸ್ ನಿಮಗೂ ಗೊತ್ತಿದೆ, ದೀಪಾವಳಿ ವ್ಲಾಗಲ್ಲಿ ತೋರಿಸಿದ್ದೀನಿ. ಔಟ್ಸ್ಕರ್ಟ್ಸ್ ಆಫ್ ಬ್ಯಾಂಗ್ಳೂರಲ್ಲಿ ಮೈದನ್ ಮನೆ ಇದೆ ಅಂತ ಹೇಳಿದ್ನಲ್ಲ, ಮತ್ತೆ ಆ ಪ್ಲೇಸ್ಗೆ ಹೋಗಿದ್ವಿ. ಮನೆಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ರು, ಅದಕ್ಕೋಸ್ಕರ ಎಲ್ಲರೂ ಮತ್ತೆ ಸೇರಿಕೊಂಡಿದ್ವಿ. ನಾವು ಫ್ಯಾಮಿಲಿಯವರೆಲ್ಲ ಕೂಡ್ಬಿಟ್ಟು ಪೂಜೆಗೆ ಅಂತ ಸೇರಿಕೊಂಡಿದ್ದು, ಒಳ್ಳೆಯದಾಯಿತು. ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ದೇವ್ರದ್ದು ಅಭಿಷೇಕ ಆಗಲಿ, ಕಥೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಮಕ್ಕಳೆಲ್ಲ ಹೊರಗಡೆ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ರು, ಗಾರ್ಡನಲ್ಲಿ ಹೋಗೋಕ್ಕೆ ಇಷ್ಟ ಇತ್ತು ಅವ್ರಿಗೆ. ಮಕ್ಕಳೆಲ್ಲ ಆಟ ಆಡೋದು ನೋಡಿ ಖುಷಿ ಪಡ್ತಾ ಇದ್ದಾರೆ ತಾತಂದ್ರು. ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ಒಟ್ಟಿಗೆ ಕುಟ್ಕೊಂಡು ಊಟ ಮಾಡಿದ್ವಿ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊತ ಅಲ್ಲೇ ರೆಸ್ಟ್ ತಗೊಂಡು ಸಂಜೆ ಚಂದ್ರ ದರ್ಶನ ಕೂಡ ಚೆನ್ನಾಗಾಯಿತು. ಸಂಜೆ ಎಲ್ಲರೂ ಸೇರಿ ದೇವ್ರ ನಾಮ ಹೇಳಿದ್ವಿ. ಕಾಪಾಡು ಶ್ರೀ ಸತ್ಯನಾರಾಯಣ ಹಾಡು ಹೇಳಲಿಲ್ಲ ಅಂತಂದರೆ ಪೂಜೆ ಕಂಪ್ಲೀಟ್ ಆಗಲ್ಲ ಅಲ್ವಾ. ಅದೇ ಹಾಡು ಹೇಳ್ತಾ ಇದ್ದಾಳೆ ಮೈದನನ್ ಮಗಳು ಕೃತಿ. ಅವಳದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಕೃತಿಸ್ ಕ್ರಿಯೇಷನ್ ಅಂತ. ಈ ಹಾಡನ್ನ ಪೂರ್ತಿಯಾಗಿ ಕೇಳಿಸ್ಕೋಬೇಕು ಅಂತಂದರೆ ಅವಳ ವಿಡಿಯೋದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇದ್ರ ಜೊತೆಯಲ್ಲಿ ಬೇರೆ ಡಿವೋಷನಲ್ ಸಾಂಗ್ಸ್ ಕೂಡ ಆ ಚಾನಲಲ್ಲಿ ಇದೆ. ದೇವ್ರನಾಮ ಎಲ್ಲ ಹೇಳಿದ್ಮೇಲೆ ಇನ್ನೊಂದು ಮೈದನನ್ ಮಗಳಿಂದ ಡಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಲಿಖಿತ ಅವಳೇ ಕೊರಿಯೋಗ್ರಾಫ್ ಮಾಡ್ಕೊಂಡಿದ್ದರಿಂದ ತುಂಬ ಖುಷಿಯಿಂದ ಪರ್ಫಾರ್ಮ್ ಮಾಡಿದ್ಲು.
ಅದನ್ನು ಕೂಡ ಎಂಜಾಯ್ ಮಾಡಿದ್ವಿ. ದಟ್ಸ್ ಆಲ್ ಫಾರ್ ಟುಡೇ ಫ್ರೆಂಡ್ಸ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.